ಮಹಾತ್ಮಾ ಗಾಂಧೀಜಿಯವರು ಏನು ಹೇಳಿದ್ರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ, ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗಬೇಕಾದ್ರೆ ಹೆಣ್ಮಕ್ಳು ರಾತ್ರಿ 12 ಗಂಟೆಯಲ್ಲಿ ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಯಿತು. ನೀವು ಒಬ್ಬರು ಹೋಮ್ ಮಿನಿಸ್ಟರ್ ಆಗಿ 7 ಗಂಟೆಯಲ್ಲಿ ಹೋಗ್ಬೇಕಾಗಿತ್ತ ಹುಡುಗಿ ಅಂತಂತಂದ್ರೆ. ಅಲ್ಲ, ಈಗ ಇಡೀ ದೇಶದಲ್ಲಿ ಸೀನಿಯರ್ ಮ್ಯಾನ್, ಯು ನೋ ಎವ್ರಿಥಿಂಗ್, ಯು ಪ್ಲೀಸ್. ಆಶಯ ಸರಿಯಾಗಿದೆ ಸರ್, ಆಶಯ ಸರಿಯಾಗಿದೆ. 12 ಗಂಟೆ 1 ಗಂಟೆ ರಾತ್ರಿಲೂ ಒಬ್ಬ ಹೆಣ್ಮಗಳು ತಿರುಗಾಡಬೇಕು ಅನ್ನುವಂಥದ್ದು ಆಶಯ. ಅದರ ಸ್ಥಿತಿ ಇದೆಯಾ ಪ್ರಾಮಾಣಿಕವಾಗಿ ಹೇಳಿ ಸರ್. ಈ ರೀತಿ ಮೃಗೀಯ ಮೃಗೀಯ ಮನಸ್ಸಿನ ವ್ಯಕ್ತಿಗಳು ಇರುವಾಗ ನಾವಿನ್ನು ರೀತಿಯನ್ನು ನಿರ್ಮಾಣ ಮಾಡಿದ್ವಿ. ಅದು ತಪ್ಪಲ್ವಾ ಸರ್? ಡಿಫೆಂಡ್ ಮಾಡ್ಕೋಬೇಕಾಗಿತ್ತು. ವೈ ಯು ಹ್ಯಾವ್ ವಿಡ್ರಾನ್ ದ ಸ್ಟೇಟ್ಮೆಂಟ್ ಇಫ್ ಸಚ್ ಬೀಯಿಂಗ್ ದಿ ಕೇಸ್, ಇಫ್ ದಟ್ ಇಸ್ ಯುವರ್ ಇಂಟೆನ್ಷನ್, ವೈ ಯು ಹ್ಯಾವ್ ವಿಡ್ರಾನ್ ದಿ ಸ್ಟೇಟ್ಮೆಂಟ್? ಎಲ್ಲ ವಿಮರ್ಶೆ ಮಾಡಿದಾಗ ಏನು ಪ್ರಯೋಜನ ಇಲ್ಲ ಅಲ್ಲ ಮಾತಾಡಿ. ಅಷ್ಟೊತ್ತಲ್ಲಿ ಹೋಗಬಾರ್ದಾಗಿತ್ತು ಅದು. ಏನು ಅದು, ಕೆನ್ ಯು ಸೇ ದಟ್ ಇಟ್ ಈಸ್ ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್? ಕೆನ್ ಯು ಸೇ ಆರ್ ಕೆನ್ ಐ ಸೇ ದಟ್ ಇಟ್ ಈಸ್ ರೆಸ್ಪಾನ್ಸಿಬಲ್? ಸರ್, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದ್ದಾರೆ, ನನ್ನ ಮನೆಯಲ್ಲೂ ನನ್ನ ಮಗಳು ಅದಕ್ಕಿಂತ ವಯಸ್ಸಿನವಳಿದ್ದಾಳೆ. ನಾವೆಲ್ಲರೂ ಬಾಗಿಲು ದಾಟಿ ಹೊರಗೆ ಹೋಗುವಾಗಲೂ ಸಂಜೆ ಅಷ್ಟೊತ್ತಿಗೆ ನಾವು ಕೇಳ್ತೀವಿ ಎಲ್ಲಿ ಹೋಗ್ತೀಯ ಅಂತ. ಪಕ್ಕದ ಮನೆಗೆ ಹೋಗ್ತಾಳು ಅವಳು, ಆದ್ರೂ ಎಲ್ಲಿ ಹೋಗ್ತೀಯಮ್ಮ, ಎಚ್ಚರಿಕೆ ಇಟ್ಕೋ, ಎಚ್ಚರಿಕೆಯಿಂದ ಹೋಗ್ಬಾ. ಇದು ಒಬ್ಬ ತಂದೆ ಹೇಳ್ತಾರೆ, ಎಲ್ಲ ಪೋಷಕರು ಹೇಳ್ತಾರೆ. ಯಾವ್ದೋ ನಮ್ಮ ಮನೆಗಳಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ, ದಯವಿಟ್ಟು ಇದು ವಿಕ್ಟಿಮ್ ಶೇಮಿಂಗ್ ಆಗುತ್ತಿದು. ವೈ ವೈ ಯು ಆರ್ ಡ್ರಾನ್ಸ್ ಸ್ಟೇಟ್ಮೆಂಟ್ ಟು ಸಚ್ ಬೀಯಿಂಗ್ ದಿ ಕೇಸ್? ಏಳು ಗಂಟೆನಲ್ಲಿ ಹೋಗ್ಬಾರ್ದ? ಅದಕ್ಕೆ ಅದೇ ಥರ ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇದ್ದಾರೆ, ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರು, ಅವರೊಂದು ರಿಜಿಸ್ಟ್ರಾರ್ ಮೂಲಕ ಸರ್ಕ್ಯುಲರ್ ಕೊಡಿಸ್ಬೇಕು ಪೆದ್ದ ಪೆದ್ದಾಗಿ. 6 ಗಂಟೆ ಮೇಲೆ ಹೆಣ್ಮಕ್ಳು ಎಲ್ಲೂ ಕ್ಯಾಂಪಸ್ನಲ್ಲಿ ತಿರುಗಾಡಬಾರ್ದು ಅಂತ ಎಲ್ಲ ಜನ ಎಲ್ಲ ಉಗಿದ ಮೇಲೆ ವಾಪಸ್ ತಗೊಂಡ್ರು, ವಿಡ್ರಾ ಮಾಡಿದ್ರು. ಆಮೇಲೆ ಒಂದು ಸರ್ಕ್ಯುಲರ್ ಹೊರಡಿಸ್ಬಿಟ್ಟು ನೀವು ಹೇಳಿದ ಮೇಲೆ ಮಾಡಿದ್ದು ಪಾಪ. ವೈಸ್ ಚಾನ್ಸಲರು ನಿಮ್ಮ ಸ್ಟೇಟ್ಮೆಂಟ್ ಫಾಲೋ ಮಾಡ್ಕೊಂಡು ಆ ವೈಸ್ ಮೈಸೂರು ವೈಸ್ ಚಾನ್ಸಲರು ಹೇಳಿರ್ತಕ್ಕಂಥದ್ದು. ಸರ್, ಒಂದು ನಿಮಿಷ ಸರ್, ರೀ ನಾವು ಈಗ ಈಲ್ಡ್ ಆಗಲ್ರಿ ಪದೇ ಪದೇ. ನೀವು ದೇರ್ ಇಸ್ ಎ ಮಿನಿಸ್ಟರ್, ಯು ವಿಲ್ ಆನ್ಸರ್, ಕೂತ್ಕೊಳ್ಳಿ ನೀವು ಪ್ಲೀಸ್. ನೀವು ಪದೇ ಪದೇ ಹೇಳ್ಬಾರ್ದು ನೀವು, ಇಟ್ ಇಸ್ ನಾಟ್ ಕರೆಕ್ಟ್. ಒಂದು ಸಾರಿ ಎರಡು ಸಾರಿ ಓಕೆ, ಬಟ್ ಪದೇ ಪದೇ ಮಿನಿಸ್ಟರ್ ಇದ್ದಾರೆ, ಈಸ್ ಕೇಪಬಲ್, ಈಸ್ ಮೋರ್ ಸೀನಿಯರ್ ಟು ಯು. ಮನೆ ಅಧ್ಯಕ್ಷರೇ, ಇವರು ಈ ಥರದ ಒಂದು ಸ್ಟೇಟ್ಮೆಂಟ್ ಕೊಟ್ಟದ್ದು ನೋಡಿದ್ರೆ ಯಾಳ ಕ್ಯಾಶುವಲ್ ಆಗಿ ತಗೊಂಬಿಟ್ಟಿದ್ದಾರೆ ಈ ಇನ್ಸಿಡೆಂಟ್ನ, ಇಂಥ ಅಮಾನವೀಯವಾದಂಥ ಇನ್ಸಿಡೆಂಟನ್ನು. ಇಡೀ ಮೈಸೂರು ನಗರದ ಜನ ಬೆಚ್ಚಿ ಬಿದ್ದಿರತಕ್ಕಂಥ ಇನ್ಸಿಡೆಂಟನ್ನು. ನಿಮಗೆ ಇನ್ನು ಎಷ್ಟೊತ್ತು ಬೇಕಾಗ್ಬೋದು ಊಟಕ್ಕೆ ಬಿಡೋ ಹಿನ್ನೆಲೆಯಲ್ಲಿ ಕೇಳಿದೆ ನಾನು. ಊಟಕ್ಕೆ ಬಿಡೋ ಊಟದ ವಿರಾಮಕ್ಕೆ ಎಷ್ಟೊತ್ತಿಗೆ ಬಿಡೋದು ಅನ್ನೋ ಹಿನ್ನೆಲೆಯಲ್ಲಿ ಕೇಳ್ತಿದ್ದೀನಿ, ಇನ್ನು ಎಷ್ಟೊತ್ತು ಬೇಕಾಗ್ಬೋದು ಅಂತ. ಏನಂತ, ಊಟದ ವಿರಾಮಕ್ಕೆ ಬಿಡಬೇಕಲ್ಲ, ಒಂದೂವರೆ ಆಯ್ತು, ನೀವು ಇನ್ನೆಷ್ಟೊತ್ತು ಬೇಕಾಗತ್ತೆ ಅನ್ನೋದ್ರ ಮೇಲೆ ಅರ್ಧ ಗಂಟೆ ಆಗ್ಬೋದು. ಏನ್ ಮಾಡೋಣ ಈಗ, ಬಿಡೋಣ, ಬಿಟ್ಬಿಡಿ, 2:30 ಪುನಃ ಸೇರೋಣ, ಮತ್ತೆ ಐ ವಿಲ್ ಕಂಟಿನ್ಯೂ ಆಫ್ಟರ್ ಹಾಫ್ ಅನ್ ಅವರ್ 45 minutes. ಅಲ್ಲ, ಈಗ ಒಂದ್ ಗಂಟೆ ಆಯ್ತು, ಈಗ ತಾವು ಮಾತಾಡಿರೋದು 1 ಗಂಟೆ ಆಗಿದೆ. ಓ